ದರಗಿಳಿದು ಬಂದ ರಂಬೆ ಮೇನಕೆಯೋ ಅಮರೇಂದ್ರನ ಸಭೆಯೊಳಗೆ ನರ್ತು ನಲಿಸಿದ ನಾಟ್ಯ ಮಯೂರಿ ಇವಳು ದೇವದಾನವರ ಮೈ ಮರೆಸಿ ನರ್ತು ನಲಿಸಿದ ನಾಟ್ಯ ಮಯೂರಿಯೋ ಇವಳು ಬನ್ನಿ ಸಳಸಳದಳ ಈ ಸತಿ ಶಿರೋಮಣಿಯೋ ಅತಿ ಸೊಬಗ ಬಾರೆ ನೀನಲಿದು ನಾಟ್ಯ ರಾಣಿ ಬಾರೆ ನೀನಲಿದು ನಾಟ್ಯ ರಾಣಿ ಯವನ ತುಂಬಿದ ಲಾವಣ್ಯ ತರುಣಿ ಯವನ ತುಂಬಿದ ಲಾವಣ್ಯ ತರುಣಿ ಸಂಜೆಯಲ್ಲಿ ಮಿನುಗುವ ಧ್ರುವ ತಾರೇಣಿ ಸಂಜೆಯಲ್ಲಿ ಮಿನುಗುವ ಧ್ರುವ ತಾರೇಣಿ ನೀ ಬಳಿ ಬಾರೆ ರತಿ ಸುಖ ತೋರೆ ನೀ ಬಳಿ ಬಾರೆ ರತಿ ಸುಖ ತೋರೆ ಶೃಂಗಾರಿ ವಯ್ಯಾರಿ ಸುರ ಸುಂದರಿ ಶೃಂಗಾರಿ ವಯ್ಯಾರಿ ಸುರ ಸುಂದರಿ ಬಾರಿನಿ ಮನದಿ ಕಾಡುವ ಈ ನಿನ್ನ ರೂಪ ಸ್ವಾಮಿ ಮನದಿ ಕಾಡುವ ಈ ನಿನ್ನ ರೂಪ ಪ್ರಣಯ ಮಿಲನ ಅನುರಾಗ ಬಂದ ಪ್ರಣಯ ಮಿಲನ ಅನುರಾಗ ಬಂದ ಪ್ರೇಮದ ರಸಿಯ ವಯ್ಯಾರ ಚಂದ ಪ್ರೇಮದ ರಸಿಯ ವಯ್ಯಾರ ಚಂದ ಇಂದು ನಿನ್ನ ಬಿಡಲಾರೆ ಮೋಹಗೊಂಡು ನಾ ಬಂದೆ ಇಂದು ನಿನ್ನ ಬಿಡಲಾರೆ ಮೋಹಗೊಂಡು ನಾ ಬಂದೆ ಬೇಗ ಬಾರೆ ತಾಳಲಾರೆ ವಿರಹ ವೇದನೆ ಬೇಗ ಬಾರೆ ತಾಳಲಾರೆ ವಿರಹ ವೇದನೆ ಬಾರೆನಿ ಊರ್ವಶಿ ಪ್ರೇಯಸಿ ಬಾರೆ ನೀನಲಿದು ನಾಟ್ಯ ರಾಣಿ ಸ್ವಾಮಿ ನಾನು ನನ್ನ ದೇವರ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೇನೆ ಅದೀತನ ಲಭಿಸಿತು ಸುಂದರಿ ನಿನ್ನ ದೇವನ ದರ್ಶನವೇನವನೋ ಹೊಂದಿದೆ ಆದರೆ ಅವನ ಸನ್ನಿಧಿಯಲ್ಲಿರಿಸಲು ಏನನ್ನು ಸಿದ್ಧಪಡಿಸಿರುವೆ ಸ್ವಾಮಿ ನನ್ನ ಸರ್ವಸ್ವ ನಿಮಗೆ ಕೊಟ್ಟಿರುವೆನು ಇನ್ನು ನನ್ನದಾಗಿ ಏನು ಉಳಿದಿದೆ ನಿನ್ನ ಹೃದಯದ ಪ್ರೇಮ ಆಹಾ ಅದು ಮೊದಲಿಂದಲೂ ನಿಮ್ಮದೇ ಆಗಿದೆ ಪುನಃ ಕೊಡುವ ಅಗತ್ಯವಿಲ್ಲ ಸ್ವಾಮಿ ಬಾರೆನ್ನ ಮನದ ರಾಣಿ ನೀ ತೋರೋ ಪ್ರೇಮ ಲೀಲೆ ಬಾರೆನ್ನ ಮನದ ರಾಣಿ ಹೋಗಿ ಹೂವಿನ ಕಂಪನು ಸೂಸುತ್ತ ಮನದಲ್ಲಿ ರಾಜಿ ಹುಲ್ಲಿಗೆ ಹೋಗಿ ಹೂವಿನ ಕಂಪನು ಸೂಸುತ್ತ ಮನದಲ್ಲಿ ಉಲ್ಲಾಸದಿಂದ ನಾವು ಸಂತೋಷ ಪಡುವ ಬಾಬಾ ಉಲ್ಲಾಸದಿಂದ ನಾವು ಸಂತೋಷ ಪಡುವ ಬಾಬಾ ಬಾರೆನ್ನ ಮನದ ರಾಣಿ ನೀ ತೋರೋ ಪ್ರೇಮ ಲೀಲೆ ಬಾರೆನ್ನ ಮನದ ರಾಣಿ ಸ್ವಾಮಿ
ಮುಗಿಲಿಂದ ಭುವಿಗೆ ಜಾರಿ ಭುವಿಯಿಂದ ಮುಗಿಲಿಗೇರಿ ಮುಗಿಲಿಂದ ಭೂಮಿಗೆ ಜಾರಿ ವಯ್ಯಾರದ ರಸಿ ನಿನ್ನ ನಡುವಣ ಬಳಸಿದೆ ಚಿನ್ನ ವಯ್ಯಾರದ ರಸಿ ನಿನ್ನ ನಡುವಣ ಬಳಸಿದೆ ಚಿನ್ನ ಬಾರೆನ್ನ ಮನದ ರಾಣಿ ನೀ ತೋರೋ ಪ್ರೇಮ ನೀಲೆ ಬಾರೆನ್ನ ಮನದ ರಾಣಿ ಹಳದಿ ಮಲ್ಲಿಗೆ ಜಾರಿ ನಂದನ ನಯನದಲ್ಲಿ ಕುಸುಮ ಹಳದಿ ಮಲ್ಲಿಗೆ ಜಾರಿ ನಂದನ ನಯನದಲ್ಲಿ ಕುಸುಮ ಉಲ್ಲಾಸದಿಂದಲೇ ನಾವು ಲಾಲೆ ಹಾಡುವ ಉಲ್ಲಾಸದಿಂದಲೇ ನಾವು ಲಾಲೆ ಹಾಡುವ ಆ ಹೆಂಗ ಮನದ ರಾಜ ಮನದ ತೀರ ಆ ಹೆಂಗ ಮನದ ರಾಜ. ಪ್ರೇಯಸಿ ಸ್ವಾಮಿ ನಾನದನ್ನು ಬದಲೇ ಆಹಾ. ಆದರೆ ಪ್ರತಿದಿನವೂ ಪ್ರತಿಕ್ಷಣವೂ ನಿನ್ನ ಪ್ರೇಮವನ್ನು ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಬಯಕೆ ವಸಂತನ ಬಳ್ಳಿಯು ದಿನ ದಿನವೂ ಹೊಸ ಹೊಸ ಕಾಂತಿಯಿಂದ ಸ್ವಾಮಿ ದೇವರೇ ಪೂಜೆಯನ್ನು ಬಯಸಿದಾಗ ಭಕ್ತರು ನಿರಾಕರಿಸುವಳೆ ಪ್ರೇಮದ ವಿಷಯದಲ್ಲಿ ನೀನು ಪಂಡಿತನು ನಿನ್ನ ಇಚ್ಛೆಯಂತೆ ನಾನು ನಡೆಯುವೆನು ಬನ್ನಿ ಸ್ವಾಮಿ. ಸ್ವಾಮಿ ಉತ್ತರ ನಾನೇ ಆಯ್ದು ತಂದು ಕಟ್ಟಿದ ಈ ಹೂ ಮಾಲಿಕೆಯನ್ನು ಧರಿಸಿ ಭಕ್ತರಲ್ಲಿ ಪ್ರಸನ್ನನಾಗು. ಮನಸ್ ಮನಸೋತೆನು ನಲ್ಲ ನಿನಗೆ ಬಿಡು ಮೌನ ಮಾನ ಬಯಸಿರುವೆ ಬಿಡು ಮೌನ ಮಾನ ಬಯಸಿರುವೆ ಮನಸೋತೆನು ಬೇಡ ನನಗೆ ಸ್ವಭಾವ ಇದು ನಿನಗಾಗಿ ಕಾಲಿಹ ಜೀವ ಮೋಹ ಸರಿದ ದಾಹ ಹೈ ಬಿಸಿಗೆ ವಿರಹ ಬೇಗ ಮಾಡಿ ಹೊಸ ಲೋಕ ತೋರು ನಗಿ. ಪ್ರಾಣೇಶ್ವರ ಉತ್ತರ ಪ್ರಾಣೇಶ್ವರ ಉತ್ತರ ನನ್ನಲ್ಲಿ ಕೋಪವೇ ಇಲ್ಲ ಹಾಗಾದ್ರೆ ಸ್ವಲ್ಪ ನಗಬಾರದೆ ಸ್ವಾಮಿ. ಬಾಯಿನಿಯ ಸವಿ ಮಾತಿಂದ ನಾನೇ ನನ್ನ ನುಡಿಯಲಿಲ್ಲ ನಿಸೆಯ. ನಾನಿನ್ನೊಂದು
ದೇವರು ಪ್ರಸನ್ನನಾಗಿ ನಿನಗೆ ತನ್ನ ಪಾರ್ಶ್ವದಲ್ಲಿ ಸ್ಥಾನ ಕೊಟ್ಟಿರುವನು. ಆದರೆ ಪ್ರೇಯಸಿ ಸ್ವಾಮಿ, ಈ ದಿನದ ಯುದ್ಧದಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ನಿನ್ನ ಪ್ರೇಮದ ಆಲೋಚನೆಯನ್ನು ಸನ್ಮಾನಿಸಲು ನನಗೆ ಸಮಯವಿಲ್ಲ. ಸ್ವಾಮಿ, ಈ 4 ದಿನಗಳಿಂದಲೂ ಯುದ್ಧದಲ್ಲಿ ನಿರತರಾಗಿದ್ದರೆ ಈ ದಿನವಾದರೂ ನನ್ನೊಡನೆ ಸಂತೋಷದಿಂದ ಕಾಲವನ್ನು ಕಳೆಯಬಾರದೆ? ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವುದಾಗಿ ಯುಧಿಷ್ಠ ರಾಜೇಂದ್ರನ ಅನುಮತಿಯನ್ನು ಪಡೆದು ಹೊರಟಿರುವೆನು. ನನ್ನನ್ನು ತಡೆಯಬೇಡ ಪ್ರೇಯಸಿ, ನಗುಮುಖದಿಂದ ಕಳುಹಿಸಿಕೊಡು. ಸ್ವಾಮಿ, ನೀವು ಯುದ್ಧಕ್ಕೆ ಹೋಗಲೇಬೇಕಾದರೆ ನನ್ನನ್ನು ಸಂಗಡ ಕರೆದುಕೊಂಡು ಹೋಗಿ. ಆರನ್ನು ತಂದು ವಿವಾಹ ಕಾಲದಲ್ಲಿ ಆ ಬಲರಾಮರಲ್ಲಿ ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯ ಮಾಡಿದರಂತೆ. ಈಗ ನಾನು ನಿಮಗೆ ಸಹಾಯಕಳಾಗುವೆನು ಸ್ವಾಮಿ. ಆ ದಿನದ ತಾಯಿ ಉಪಾಯವಿಲ್ಲದೆ ಅಸ್ತ್ರಾಧಾರಣಗಳಿಂದ ಮಾಡಬೇಕಾಯಿತು. ಆದರೆ ಯುದ್ಧವು ಪ್ರೇಯಸರಿಗೆ ಉಚಿತವಾದ ಸ್ಥಾನವಲ್ಲ. ಓಹೋ, ಯುದ್ಧಕ್ಕಾಗಿಯೇ ಈ ಹೊಸ ಬಿಲ್ ಅಂತಂದಂತಿದೆ. ಇದನ್ನೊಂದು ಬಾರಿ ಈಡೇರಿಸಲಿ ಸ್ವಾಮಿ. ಈ ಕೋಮಲ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಸಾರವು ದೊರೆತಾಗ ಅನರ್ಥನಾದ ರಾಜಲಕ್ಷ್ಮಿ ನಿನ್ನ ಸಖಿಯರು ತಿಳಿದು ತರಿದು ತಂದ ಹೂವುಗಳನ್ನು ಎದೆಯೇರಿಸು. ರೂಪುಗೊಂಡ ರತಿಯು ಚಂಚಲ ಕಟಾಕ್ಷ ಬಾಣಗಳನ್ನು ನೋಡು. ಮನ್ಮಥ ಶಾಯಿನಿ ಹೃದಯದ ಮಧ್ಯದಲ್ಲಿ ನನ್ನನ್ನು. ಅಬ್ಬಬ್ಬ, ಒಂದೇ ಉಸಿರಿನಲ್ಲಿ ಎಷ್ಟೊಂದು ಪ್ರೇಮದ ಮಾತುಗಳು. ಪ್ರೇಯಸಿ ಬಾಬಾ ಸರಸಕೆನೆ ಮಧುರ ಮೋಹನ ಈ ಮಿಲನ. ಪ್ರೇಯಸಿ ಬಾಬಾ ಸರಸಕೆನೆ ಮಧುರ ಮೋಹನ ಈ ಮಿಲನ. ಆಡುವ ಬಾ ನಲಿದಾಡುವ ಬಾ, ಆಡುವ ಬಾ ನಲಿದಾಡುವ ಬಾ. ಆ ಜೀವನವೆಲ್ಲ ಗೋಕುಲವಾಗಿ ಒಲವೇ ಯಮುನಾ ನದಿಯಾಗಿ. ಜೀವನವೆಲ್ಲ ಗೋಕುಲವಾಗಿ ಒಲವೇ ಯಮುನಾ ನದಿಯಾಗಿ. ನಾವೇ ರಾಧಾ ಮಾಧವರಾಗಿ, ನಾವೇ ರಾಧಾ ಮಾಧವರಾಗಿ ಆಡುವ ಮಾತೆ ಪ್ರೇಮ ವಿಲಾಸ. ಆಡುವ ಮಾತೆ ಪ್ರೇಮ ವಿಲಾಸ. ಪ್ರೇಯಸಿ ಬಾಬಾ ಸರಸಕೆನೆ ಮಧುರ ಮೋಹನ ಈ ಮಿಲನ. ಆಡುವ ಬಾ ನಲಿದಾಡುವ ಬಾ. ಜಾಜಿ ಮಲ್ಲಿಗೆ ಹೂಬನದಲ್ಲಿ ಹೋಗಿ ಹುಣ್ಣಿಮೆ ರಾತ್ರಿಯಲ್ಲಿ. ಸ್ವಾಮಿ, ಜಾಜಿ ಮಲ್ಲಿಗೆ ಹೂಬನದಲ್ಲಿ ಹೋಗಿ ಹುಣ್ಣಿಮೆ ರಾತ್ರಿಯಲ್ಲಿ. ಸ್ವರ್ಗ ಭೂಮಿ ಎಲ್ಲ ದಾಟಿ, ಸ್ವರ್ಗ ಭೂಮಿ ಎಲ್ಲ ದಾಟಿ ಆಡುವ ಮಾತೆ ಪ್ರೇಮ ವಿಲಾಸ. ಆಡುವ ಮಾತೆ ಪ್ರೇಮ ವಿಲಾಸ. ಪ್ರೇಯಸಿ ಬಾಬಾ ಸರಸಕೆನೆ ಮಧುರ ಮೋಹನ ಈ ಮಿಲನ. ಆಡುವ ಬಾ ನಲಿದಾಡುವ ಬಾ, ಆಡುವ ಬಾ ನಲಿದಾಡುವ ಬಾ. ಆ ಆ ಆ
ಇದು ಉಪವಾಸದ ಸಮಯವಲ್ಲ ಉತ್ತರ. ಘೋರ ಯುದ್ಧವು ಬಂದೊದಗಿರುವುದು. ಈಗಲೂ ನೀನು ನಗುತ್ತಿರುವೆಯಾ, ಅಥವಾ ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರೆಂದು ನೀನು ತೋರುವುದು ಗಾನ ಕೋಗಿಲೆ ನಿನಗೆ ಏನ ನೀಡಲಿ, ಜಾಣ ಕೋಗಿಲೆ ನಿನಗೆ ಏನ ನೀಡಲಿ, ಮುದ್ದು ಕೋಗಿಲೆ ನಿನಗೆ ಏನ ನೀಡಲಿ, ಜಾಣ ಕೋಗಿಲೆ ನಿನಗೆ ಏನ ನೀಡಲಿ. ಹೃದಯ ಸಾಮ್ರಾಜ್ಯದ ರಾಣಿಯು ನೀನೇ, ಜಗದ ಸೌಂದರ್ಯದ ಸೊಬಗೆಲ್ಲ ನೀನೇ. ಕುಣಿಸಿದೆ ನಲಿಸಿದೆ ನಾಟ್ಯದಿಂದಲೇ, ಕುಣಿಸಿದೆ ನಲಿಸಿದೆ ನಾಟ್ಯದಿಂದಲೇ, ಗಾನ ಕೋಗಿಲೆ ನಿನಗೆ ಏನ ನೀಡಲೇ. ಕುಣಿಯುತ್ತಲಿದ್ದರೆ ಕಾಲಿನಲ್ಲಿ ಗಲ್ ಗಲ್ ಗೆಜ್ಜೆಯು ಕೇಳುತ್ತಿದೆ, ಕುಣಿಯುತ್ತಲಿದ್ದರೆ ಕಾಲಿನಲ್ಲಿ ಗಲ್ ಗಲ್ ಗೆಜ್ಜೆಯು ಕೇಳುತ್ತಿದೆ. ನಿನ ಗೆಜ್ಜೆಯ ನಾದಕ್ಕೆ ನನ್ನ ಮನಸ್ಸಲ್ಲಿ ಕುಣಿಯಲು ಮದನ, ನಿನ ಗೆಜ್ಜೆಯ ನಾದಕ್ಕೆ ನನ್ನ ಮನಸ್ಸಲ್ಲಿ ಕುಣಿಯಲು ಮದನ. ಕಾಣುವೆ ರತಿಯಂತೆ ನಿನ್ನ ರೂಪಕ್ಕೆ ಮರುಳಾದೆ, ಗಾನ ಕೋಗಿಲೆ ನಿನಗೆ ಏನ ನೀಡಲೇ, ಚೆಲ್ವ ಕೋಗಿಲೆ ನಿನಗೆ ಏನ ನೀಡಲೇ. ಮನ್ಮಥ ಬೀರುವ ಸುಮಪಾನ, ಎದೆಯಲ್ಲಿ ಒಲವಿನ ರತಿಗಾನ, ಮನ್ಮಥ ಬೀರುವ ಸುಮಪಾನ, ಎದೆಯಲ್ಲಿ ಒಲವಿನ ರತಿಗಾನ. ಈ ಪ್ರೇಮದ ಸ್ಪರ್ಶದ ನಲ್ಲೆ ಒಳಲಲ್ಲಿ ಸರಸರ ಜ್ವಾಲೆ, ಈ ಪ್ರೇಮದ ಸ್ಪರ್ಶದ ನಲ್ಲೆ ಒಳಲಲ್ಲಿ ಸರಸರ ಜ್ವಾಲೆ. ಕಾಣುವೆ ರತಿಯಂತೆ ನಿನ್ನ ರೂಪಕ್ಕೆ ಮರುಳಾದೆ,
ಗಾನ ಕೋಗಿಲೆ ನಿನಗೆ ಏನ ನೀಡಲೇ, ಚೆಲ್ವ ಕೋಗಿಲೆ ನಿನಗೆ ಏನ ನೀಡಲೇ, ಹೃದಯ ಸಾಮ್ರಾಜ್ಯದ ನನ್ನ ಥವಿಸಿದ ಸುಮಗಾನ, ಎದೆಯಲ್ಲಿ ಕನ್ನಡ ರಂಗಾನ. ಸ್ವಾಮಿ ಥವಿಸಿದ ಸುಮಗಾನ, ಎದೆಯಲ್ಲಿ ಕನ್ನಡ ರಂಗಾನ. ಆ ಪ್ರೇಮ ಸ್ಪರ್ಶಕ್ಕೆ ನನ್ನ ಮನದಲ್ಲಿ ರಹಸ್ಯವಾದ. ಆ ಪ್ರೇಮ ಸ್ಪರ್ಶಕ್ಕೆ ನನ್ನ ಮನದಲ್ಲಿ ರಹಸ್ಯವಾದ. ನಮ್ಮ ಈ ಸಂಗಮಕ್ಕೆ ಆ ಸ್ವರ್ಗವೇ ಸೋಪಾನ. ಸ್ವಾಮಿ ಉತ್ತರ. ಪ್ರಾಣೇಶ್ವರ, ನಾನು ಇಲ್ಲಿರುವೆ, ಎಲ್ಲಿ ನೋಡ್ತಿರ್ತೀರಿ ಸ್ವಾಮಿ? ನಿಮ್ಮನ್ನೇ ನೋಡುತ್ತಿರ್ಬೇಕು. ಆಹಾ, ಕೋಪವು ಬಿಟ್ಟದ ನೋಡಿದ್ರೆ ಆಡಬಾರ್ದೆ. ಹೃದಯ ರಾಜನೇ ನಿನಗೆ ಹೇಳಲಿ, ಮುದ್ದು ರಾಜನೇ ನಿನಗೆ ಹೇಳಲಿ, ರಾಜ ಸಾಮ್ರಾಜ್ಯದ ರಾಜ ಸಾಮ್ರಾಜ್ಯದಿಂದ ಸ್ವಾಮಿ, ನೀವು ಯುದ್ಧಕ್ಕೆ ಹೋಗಲೇಬೇಕಾದರೆ ನನ್ನನ್ನು ಸಂಗಡ ಕರೆದುಕೊಂಡು ಹೋಗಿ. ಆ ನಮ್ಮ ತಂದೆ ವಿವಾಹ ಕಾಲದಲ್ಲಿ ಆ ಬಲರಾಮರಲ್ಲಿ ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯ ಮಾಡಿದರಂತೆ. ಈಗ ನಾನು ನಿಮಗೆ ಸಹಾಯಕಳಾಗುವೆನು ಸ್ವಾಮಿ. ಅಸ್ತ್ರಧಾರಣ ಮಾಡಬೇಕಾಯಿತು. ಆ ದಿನದ ಉಪಾಯವಿಲ್ಲದೆ ಅಸ್ತ್ರಧಾರಣ ಮಾಡಬೇಕಾಯಿತು. ಹಾಗಲ್ಲ ಸ್ವಾಮಿ, ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನು. ಇದುವರೆವಿಗೂ ಹಾಸ್ಯಮಯ್ಯಾದ ಗಾನಶೀಲಿಯಾದ ಒಬ್ಬ ಉತ್ತರೆಯನ್ನು ನೋಡಿದೆ. ಈಗ ವೀರಪತ್ನಿಯಾದ ವೀರಾಂಗನೆಯಾದ ಮತ್ತೊಬ್ಬ ಉತ್ತರೆಯನ್ನು ನೋಡುವೆ. ಹೋಗು ಹೋಗು ತರಣವೀರ, ಯುದ್ಧವು ಕ್ಷತ್ರಿಯನ ಧರ್ಮ. ನೀನು ಆ ಧರ್ಮವನ್ನು ಪಾಲನೆ ಮಾಡು. ಸಂತೋಷ ಬಿತ್ತಳಾಗಿ ನನ್ನನ್ನು ಕಳುಹಿಸಿಕೊಡು. ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲವೇ? ದುಃಖಿಸುವುದಿಲ್ಲ ಸ್ವಾಮಿ. ಅದರಲ್ಲಿಯೂ ಪ್ರಚಂಡದ ಆನಂದಂತೆ ಮನಸ್ಸಿನ ದುಃಖವನ್ನು ಬಚ್ಚಿಟ್ಟುಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ಈ ನನ್ನ ಪತಿಯನ್ನು ಬೀಳ್ಕೊಳ್ಳಾರದ ಪತ್ನಿಯು ವೀರಾಂಗನೆನಿಸಿಕೊಳ್ಳಬಲ್ಲಳೆ ಸ್ವಾಮಿ. ನಾನು ನೋಡುವುದೇನನ್ನು ಈಶ್ವರ ಸ್ವರ್ಣಮಹೇಶ್ವರಿ ನೀನು ಕ್ಷತ್ರಿಯ ರತ್ನ. ಯುದ್ಧವು ನಿನ್ನ ಗೌರವ, ಕೀರ್ತಿ, ಸಂಪತ್ತು. ಆದರೆ ನಿನಗೆ ಯಾವ ಗೌರವವೂ ಇಲ್ಲ. ಈ ದಿನ ಎಷ್ಟೊಂದು ವೀರ ಪತ್ನಿಯರು, ವೀರ ಮಾತೆಯರು ದುಃಖಮಯವನ್ನು ಅವಹಿಸಿಟ್ಟುಕೊಂಡು ಕಣ್ಣೀರನ್ನು ಭೂಮಿಗುದುರಿಸದೆ ಸಾಹಸಮುಖಿಯರಾಗಿ ಪತಿವೃತ್ತರಿಂದ ಬಿಲ್ಗೊಂಡಿರುವರು. ಅವರಿಗೆ ಯಾವ ಗೌರವವೂ ಇಲ್ಲ ಇರುವುದು ಸ್ವಾಮಿ. ರಣಾಂಗಣದಲ್ಲಿ ಕಾದಾಡುತ್ತಾ ಸ್ವಾಮಿ ಮಡಿದಾಗ ಆತನ ಗೌರವದಿಂದ ದರ್ಪಿತಳಾಗದ ಮಡದಿ ಯಾರು? ಶತ್ರುಗಳ ಮಧ್ಯದಲ್ಲಿ ಪುತ್ರನ ಸಾಹಸವರ್ಣನೆಯನ್ನು ಕೇಳಿ ಆನಂದದ ಬಾಷ್ಪವನ್ನು ಸುರಿಸದ ಮಾತೆ ಯಾರು? ಈ ಪುರುಷನ ಗೌರವವೇ ನಾರಿ ಗೌರವ. ಅದೇ ಅವಳ ಜೀವನದ ಸರ್ವಸ್ವ. ಹಾಗಾದರೆ ಈ ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ನಾನು ಪ್ರಾಣ ತ್ಯಾಗ ಮಾಡಿದರೆ ನನಗೋಸ್ಕರ ಅಳುವುದಿಲ್ಲವೆಂದು ಹೇಳು ಪ್ರೇಯಸಿ. ಅಳುವುದಿಲ್ಲ ಸ್ವಾಮಿ. ನಿಮ್ಮ ಆಜ್ಞೆಗೆ ವಿರುದ್ಧವಾಗಿ ತೊಟ್ಟು ಕಮ್ಮನಿ ಭೂಮಿಗೆ ಬಿದ್ದರು ಕೈಯಾರೆ ನನ್ನ ಕಣ್ಗಳನ್ನು ಕಿತ್ತು ನಿಮ್ಮ ಚರಣದಲ್ಲಿ ಸಮರ್ಪಿಸುವೆನು. ಉತ್ತರ ವೀರಸತಿ. ಪತಿಯ ಆಜ್ಞೆಯ ಒಳಗೆ ದೇವರ ಆಜ್ಞೆಯಂತೆ. ಮನದಿನಿಯಳೆ ನಲ್ಲೆ ನಲ್ಲೆ ಮನದಿನಿಯಳೆ ನಲ್ಲೆ
ಮನದಿನಿಯಲೆ ನಲ್ಲೆ ನಲ್ಲೆ ಮನದಿನಿಯಲೆ ನಲ್ಲೆ ವಿನಯದಳು ಜೊತೆ ಸೇರಿ ನಾವಾಡುವ ಬಾರೆ ಮನದಿನಿಯಲೆ ನಲ್ಲೆ ನಲ್ಲೆ ಮನದಿನಿಯಲೆ ನಲ್ಲೆ ನಯನ ಮನೋಹರ ನವಗುಣವಂತೆ ನಯನ ಮನೋಹರ ನವಗುಣವಂತೆ ಅನಂತ ಸುಂದರಿ ಲಾವಣ್ಯವಂತೆ ಅನಂತ ಸುಂದರಿ ಲಾವಣ್ಯವಂತೆ ನಾವಾಡುವ ಬಾರೆ ಮನದಿನಿಯಲೆ ನಲ್ಲೆ ನಲ್ಲೆ ಮನದಿನಿಯಲೆ ನಲ್ಲೆ ನಯನ ಮನೋಹರ ನವಗುಣವಂತ ನಯನ ಮನೋಹರ ನವಗುಣವಂತ ಅನಂತ ಸುಂದರ ವಿನೋದವಾದ ಅನಂತ ಸುಂದರ ವಿನೋದವಾದ ನಾವಾಡುವ ಬಾರ ಮನದಿನಿಯಲೆನಲ್ಲ ಮನದಿನಿಯಲೆನಲ್ಲ ಅನುಜ್ಞಾನೆಯನ್ನು ಕೊಡು. ನೀನು ಹಾಕಿದ ಈ ಪ್ರೇಮದ ವಿಜಯ ಮಾಲೆಯಿಂದ ಭೂಷಿತನಾಗಿ ರಣಾಂಗದಲ್ಲಿ ಬೆಳಗುವೆನು. ನನಗಿನ್ನೂ ಅಪಜಯವಿಲ್ಲ. ರೋಮಾಂಚನ ಉತ್ತರ ರೋಮಾಂಚನಾದ ಸರಿಯ ಮೋದ ನನ್ನ ವಿಜಯ ವಿಜಯ ಜವದಳಿಸಿ ಬೆರವಿ ಜನಭೂಮಿಯ ಪರಿಯ ವಿಜಯ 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 ಜವದಳಿಸಿ ಬೆರವಿ ರಣಭೂಮಿಯ ಪರಿಯ ವಿಜಯ ಮಹಾಬೇಕರ ಜಯ ಧ್ವನಿ ಬರ ಸಹಸ್ರ ಕೃಪಾಣು ಭಯಂಕರ ಮಹಾಬೇಕರ ಜಯ ಧ್ವನಿ ಬರ ಸಹ
ಪಟ್ಟ ಸಮಕ್ರಾಂತ ವಿಜಯ ಜವದೊಳಿಸಿ ಬೆರವಿ ಘನ ಭೂಮಿಯ ಪರಿಯ ವಿಜಯ ಹೈತ ನವಯುತ ತುರುಗ ಗಜ ಸಹಿತ ಮೆರೆವ ವಿಭವ ಮುನಿತ ಹೈತ ನವಯುತ ತುರುಗ ಗಜ ಸಹಿತ ಮೆರೆವ ವಿಭವ ಮುನಿತ ತುಜಿನ ರೋಚಿ ಕುಲ್ಲಿ ಮಹಾಬಿನಿಕಿಲ ರೋಚಿ ಕುಲ ಮಹಾಬಿನಿಕಿಲ ಮುಗ ಪರಿತ ಕುರು ವಿಜಯ ಪರಿಕಲಿತ ಕೃಪಾ ಪರಿತ ಗುರು ವಿಜಯ ಪರಿಕಲಿತ ವಿಜಯ ಜವದೊಳಿಸಿ ಸೈಲೆರವಿ ಗಂಗ ಭೂಮಿಯ ಪರಿಯ ವಿಜಯ. ಅರ್ಜುನ, ಪರಮಾತ್ಮ, ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಿರುವ ವೀರರನ್ನೊಂದು ಸಾರಿ ನೋಡುವೆನು. ದುರ್ಯೋಧನನ ಮೇಲಿನ ಹಿತಾಕಾಂಕ್ಷೆಯಿಂದ ಕುರುಕ್ಷೇತ್ರ ಯುದ್ಧದಲ್ಲಿ ಪ್ರಾಣಗಳನ್ನು ತೃಣವಾಗಿ ಪರಿಗಣಿಸಿ ಶ್ರಮಿತರಾಗಿರುವ ಕ್ಷತ್ರಿಯ ಯೋಧರನ್ನೊಂದು ಸಾರಿ ನನಗೆ ತೋರಿಸು. ನಿನ್ನಿಚ್ಛೆ ಅರ್ಜುನ. ನೋಡು, ಕೌರವೇಶ್ವರನು ತನಗೆ ಪ್ರಿಯರಾದ ಕೌರವೇಶ್ವರನು ನಿನ್ನಿಚ್ಛೆ ಅರ್ಜುನ. ನೋಡು, ಕೌರವೇಶ್ವರನು ಚದುರಂಗ ಬಲ ಸಮೇತವಾದ ಸೈನ್ಯವನ್ನು ಚಂಡಮಾರುತದಂತೆ ಉನ್ಮಿಳಿತವಾದ ಸಾಗರದಂತೆ ಕಾಣುತ್ತಿದೆ. ಇತ್ತ ನೋಡು ಪಾರ್ಥ, ಕೌರವೇಶ್ವರನು ತನಗೆ ಪ್ರಿಯರಾದ ಕರ್ಣ ದುಶ್ಯಾಸನರೊಡನೆ ಅಶ್ವಾರೂಢನ ಸೇನಾರಚನೆಯನ್ನು ಪರಿಶೀಲಿಸುತ್ತಿರುವನು. ಆತನ ಹಿಂದೆ ಸಿಂಧುರಾಜನಾದ ಶಕುನಿ, ಜಯದ್ರಥನ ಬಲಗಡೆ ಒಂದೇ ವಿಧವಾದ ಚತುರಶ್ವರಥದಲ್ಲಿ ಕುಳಿತಿರುವವರೇ ದುರ್ಯೋಧನನ 98 ಮಂದಿ ಸಹೋದರರು. ಅವರ ಸಮೂಹದಲ್ಲಿ ದುರ್ಯೋಧನನ ಮಕ್ಕಳು ಸಹ ಇರುವರು. ಅವರೆಲ್ಲರ ರಕ್ಷಣೆಗಾಗಿ ಧನುರ್ಧಾರಿಯಾದ ದ್ರೋಣನು ಸ್ವಲ್ಪ ಮುಂದೆ ನಿಂತಿರುವನು. ದ್ರೋಣನ ಪಾಶದಲ್ಲಿ ವಲ್ಕಲಾಧಾರಿಯಾಗಿ ಗಂಭೀರ ಮುದ್ರೆಯಿಂದ ನಮ್ಮ ಕಡೆ ನೋಡುತ್ತಿರುವವನೇ ಅಶ್ವತ್ಥಾಮನು. ಇತ್ತ ನೋಡು ಪರ್ತ, ಸ್ವರ್ಣಮಯವಾದ ಅಶ್ವಾಶೋಭಿತ ರಥದಲ್ಲಿ ಶ್ವೇತ ವಸನಧಾರಿಯಾಗಿ ಕುಳಿತಿರುವ ಆ ಮಹಾಪುರುಷನೇ ಕೌರವೇಶ್ವರನ ಸೇನಾಧಿಪತಿ ಭೀಷ್ಮನು. ಅರ್ಜುನ, ಪರಮಾತ್ಮ, ಆತನು ನಿಮ್ಮ ಪಿತಾಮಹ ಭರತ ವಂಶದ ಕೀರ್ತಿಜ್ಯೋತಿ. ಈ ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೆ ಒಂದು ಸಾರಿ ವಂದಿಸು. ಆಜ್ಞೆ ಮಾಧವ. ಭೀಷ್ಮಾನ್ ಕುರುಪಿತಾಮಹ, ನಿನಗೆ ವಂದಿಸುವೆನು. ಈ ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ಪರಮಾತ್ಮ, ನನ್ನ ಜೀವನದಲ್ಲಿ ಇದೆಂತಹ ಪವಿತ್ರವಾದ ಸಮಯ. ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ತಿಳಿಸಬಲ್ಲೆನಾದರೂ ಓಹೋ, ಇದೇನು ಅರ್ಜುನನ ಪತನವೋ ಅಥವಾ ಉದ್ಧಾರವೋ? ಅರ್ಜುನ, ಪರಮಾತ್ಮ, ಈ ರೀತಿ ವಿಚಲಿತನಾಗಿರುವೆ, ಏನಾಯಿತು? ಏನು ಹೇಳಲಿ ಕೃಷ್ಣ. ಅಂಗ ಪ್ರತ್ಯಂಗಿಗಳಲ್ಲಿ ದ್ವಾರುಣ ಜಾಲೆ, ಬೇಸಿಗೆಯ ಬಿಸಿಲಿಗೆ ಬೆಂದ ತಾವರೆಯಂತೆ ಮುಖವು ಬಾಡಿರುವುದು, ಕೈ ಕಾಲುಗಳು ಕಂಪಿಸುತ್ತಿರುವುದು, ವಾಕ್ಚಾತುರ್ಯವಿಲ್ಲ, ನಾಲಿಗೆಯೂ ಒಣಗುತ್ತಿರುವುದು, ಕಾಲುಗಳಲ್ಲಿ ನಿಲ್ಲುವ ತ್ರಾಣವಿಲ್ಲ ಕೃಷ್ಣ. ನಾನು ನೋಡುತ್ತಿರುವುದಾದರೂ ಏನು? ಇವರೆಲ್ಲರೂ ನನ್ನ ಬಂಧು ಬಾಂಧವರು, ಗುರು ಹಿರಿಯರು, ಜ್ಞಾತಿಗಳು, ಮಿತ್ರರು. ಇವರುಗಳಲ್ಲೆಷ್ಟೋ ಜನರಲ್ಲಿ ಭರತ ವಂಶದ ಪವಿತ್ರವಾದ ರಕ್ತವು ಹರಿಯುತ್ತಿರುವುದೆಂಬುದನ್ನು ಬಲ್ಲೆಯ? ಗುರು ಅರ್ಹರಾದ ಇವರುಗಳ ಮೇಲೆ ಬಾಣವನ್ನು ತೊಡುವುದೇ? 3 ಲೋಕದ ಸಾರ್ವಭೌಮ ಗುರುವಧೆಯಿಂದ ಪದವಿಯ ಸಲುವಾಗಿ ಗುರುವಧೆಗೆ ಜ್ಞಾತಿ ಹಿಂಸೆಗೆ ಕೈಯಾಕಲಾರೆನು. ರಥವನ್ನು ಹಿಂತಿರುಗಿ ಸುಮಿತ್ರ, ನನಗೆ ಈ ಯುದ್ಧವೇ ಬೇಡ. ಅರ್ಜುನ, ಈ ವಿಷಮಾವಾಸಾರದಲ್ಲಿ ಇಂತಹ ಕಶ್ಮಲ ಭಾವವನ್ನು ನಿನ್ನಲ್ಲಿ ಹೇಗೆ ಇರುತ್ತು? ಕ್ಷತ್ರಿಯ ವೀರನಾಗಿ ಏಡಿಯಂತೆ ವರ್ತಿಸುವ, ತೆರೆದ ಸ್ವರ್ಗದ ಬಾಗಿಲನ್ನು ಬಿಟ್ಟು ನರಕದ ಮಾರ್ಗವನ್ನು ಹಿಡಿಯಬೇಡ. ನರನೆಂಬ ಹೆಸರಾಗಿ ಏಡಿ ಎಂಬ ನಿಂದನೆಯನ್ನು ಸಹಿಸಲಾರೆ. ಇಂತಹ ದೌರ್ಬಲ್ಯವನ್ನು ಬಿಟ್ಟು
ಯುದ್ಧಕ್ಕೆ ಸಿದ್ಧನಾಗು. ಬೇಡ ಮಾಧವ ಬೇಡಿಕೊಂಬೆ ದೇವ, ಬೇಡ ಮಾಧವ. ಬೇಡ ಮಾಧವ ಬೇಡಿಕೊಂಬೆ ದೇವ, ಬೇಡ ಮಾಧವ. ರೋಡಿಯೋಳು ನಾನು ರೋಡಿಯೋಳು ನಾನು ಕೆಡನೆಣಿಸಲಾರೆ. ಪರಮಾತ್ಮ ರೋಡಿಯೋಳು ನಾನು ಕೆಡನೆಣಿಸಲಾರೆ. ಬೇಡ ಮಾಧವ ಬೇಡಿಕೊಂಬೆ ದೇವ, ಬೇಡ ಮಾಧವ. ಗುರು ಬಾಂಧವರ ಶಿರವ ಕಡಿಯಲಾರೆ. ಪರಮಾತ್ಮ ಗುರು ಬಾಂಧವರ ಶಿರವ ಕಡಿಯಲಾರೆ. ನರಕ ಗುರು ಬಾಂಧವರ ಶಿರವ ಕಡಿಯಲಾರೆ. ಗುರು ಬಾಂಧವರ ಶಿರವ ಕಡಿಯಲಾರೆ. ನರಕ ಭಾಗಿಯಾಗಿ ನರಳಲಾರೆ ದೇವ, ಬೇಡ ಮಾಧವ ಬೇಡಿಕೊಂಬೆ ದೇವ, ಬೇಡ ಮಾಧವ. ಪರಮಾತ್ಮ ಕುರುಕ್ಷೇತ್ರದ ಸೈನ್ಯದ ಕಡೆಗೆ ಒಂದು ಸಾರಿ ದೃಷ್ಟಿಸಿ ನೋಡು. ಭೀಷ್ಮರು ನನ್ನ ಪೂಜ್ಯ ಪಿತಾಮಹರು, ಆಚಾರ್ಯ ದ್ರೋಣರು ನನ್ನ ಅಸ್ತ್ರ ಶಿಕ್ಷಣವನ್ನು ಕೊಟ್ಟ ಗುರುಹರಹರಾದ ಇವರುಗಳ ಮೇಲೆ ಬಾಣವನ್ನು ತೊಡುವುದೇ. ಗುರುವದಿಯಿಂದ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾವೃತ್ತಿಯೇ ಶ್ರೇಯಸ್ಕರವು. ಬಂಧು ಬಾಂಧವರ ರಕ್ತದಿಂದ ತೊಯ್ದ ರಾಜ್ಯ ಭೋಗಾದಿಗಳನ್ನು ಅನುಭವಿಸುವ ಇಚ್ಛೆ ನನಗಿಲ್ಲ. ಅಶಾಶ್ವತವಾದ ರಾಜ್ಯಲೋಪಕ್ಕೊಳಗಾಗಿ ಶಾಶ್ವತವಾದ ಧರ್ಮವನ್ನು ನಾಶ ಮಾಡಲು ನನ್ನಿಂದಾಗದು. ಈ ಸಜ್ಜನರ ವಧೆಯು ನನಗೆ ಸಮ್ಮತವಲ್ಲ. ನೋಡು ನೋಡು ಪಾರ್ಥ ಹಿಡಿತನವಿಲ್ಲೇಕೆ, ನೋಡು ನೋಡು ಪಾರ್ಥ. ನೋಡು ನೋಡು ಪಾರ್ಥ ಹಿಡಿತನವಿಲ್ಲೇಕೆ, ನೋಡು ನೋಡು ಪಾರ್ಥ. ತಡದಿಂದ ಶರವ ಕೊಡು ಜೋಡಿಸಿದ, ತಡದಿಂದ ಶರವ ಕೊಡು ಜೋಡಿಸಿದ. ನೋಡು ನೋಡು ಪಾರ್ಥ ಹಿಡಿತನವಿಲ್ಲೇಕೆ, ನೋಡು ನೋಡು ಪಾರ್ಥ. ಯಾರನ್ನು ಯಾರು ವಧಿಸುವರು ಅರ್ಜುನ? ಅಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಮನುಷ್ಯನು ಹರಿದು ಹೋದ ಬಟ್ಟೆಗಳನ್ನು ಬಿಸಿಟ್ಟು ಹೊಸ ಬಟ್ಟೆಗಳನ್ನು ಧರಿಸುವಂತೆ ಆತ್ಮವು ಜೀಢವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಆಶ್ರಯಿಸುವನು. ಮರಣವು ದೇಹದ ನಾಶ, ಅವಿನಾಶೀಯವಾದ ಆತ್ಮದ ಅವಸಾನವಲ್ಲ. ದೇಹಕ್ಕೆ ಬಾಲ್ಯ, ಯೌವನ, ವಾರ್ಧಕ್ಯಾದಿ ಅವ್ಯವಸ್ಥೆಗಳು ಪ್ರಾಪ್ತವಾಗುವಂತೆ ದೇಹಾಂತ ಪ್ರಾಪ್ತವು ಸಹಜವಾದದ್ದು. ಪಂಡಿತನಾದವನು ಅದಕ್ಕಾಗಿ ದುಃಖಿಸುವುದಿಲ್ಲ. ಈ ಭೀಷ್ಮ, ದ್ರೋಣ, ನೀನು ನಾನು ಹಿಂದೆ ಅನೇಕ ಬಾರಿ ಜನಿಸಿರುವೆವು, ಮುಂದೆಯೂ ಸಹ ಜನಿಸುವೆವು. ಜನ್ಮ ಮೃತ್ಯುಗಳು ಆತ್ಮದ ಅನಂತ ಅವಸಾರಗಳು. ಹುಟ್ಟಿದವನಿಗೆ ಮರಣವು, ಮೃತನಿಗೆ ಪುನರ್ಜನ್ಮವು ಮೊದಲೇ ನಿಶ್ಚಯವಾಗಿರುವುದು. ಅವಶ್ಯಕವಾಗಿ ಆಗಬೇಕಾದದಕ್ಕೆ ಚಿಂತಿಸಿ ಫಲವಿಲ್ಲ. ಕ್ಷತ್ರಿಯ ವೀರನಾಗಿ ನಿನ್ನ ಧರ್ಮವನ್ನು ಪಾಲಿಸು. ಪರಮಾತ್ಮ ಕರದಿ ಗಾಂಡಿವಿಯ ಧರಿಸಲಾರೆ ದೇವ, ಕರದಿ ಗಾಂಡಿವಿಯ ಧರಿಸಲಾರೆ ದೇವ, ಕರದಿ ಗಾಂಡಿವಿಯ
ಧರಿಸಲಾರೆ ದೇವ ಪರಮಾತ್ಮ ಕರದಿ ಗಾಂಡಿವಿಯ ಧರಿಸಲಾರೆ ದೇವ ಮರಳೋ ಮಾತಿನ್ನೇಕೆ ಕರವ ಮುಗಿವೆ ದೇವ ಮರಳೋ ಮಾತಿನ್ನೇಕೆ ಕರವ ಮುಗಿವೆ ದೇವ ಬೇಡ ಮಾಧವ ಬೇಡಿಕೊಂಬೆ ದೇವ ಬೇಡ ಮಾಧವ ಪರಮಾತ್ಮ ಯುದ್ಧದ ಹೆಸರೆತ್ತಿದರೆ ನನ್ನ ಹೃದಯವು ಕಂಪಿಸುವುದು ಸರ್ವಾಂಗಗಳು ನಿಶ್ಚಿತವಾಗುವು ಹೇಳು ನಾನು ಹೇಳಿಯಲ್ಲ ಆದರೂ ಪಾಪದ ಭೀತಿಯಿಂದ ಯುದ್ಧ ವಿಮುಖನಾಗುವೆನು ಹೇಳು ಕ್ಷತ್ರಿಯನಿಗೆ ಯುದ್ಧದ ಹೊರತಾಗಿ ಮತ್ಯಾವ ಧರ್ಮವಿಲ್ಲವೇ ದುಷ್ಟ ಶಿಕ್ಷೆ ನಾನು ಶಿಷ್ಟ ಪಾಲ ನಾನು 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 ಸೃಷ್ಟಿಕರ್ತ ನಾಡೆ ನಿಷ್ಠೆಯಿಂದ ನೋಡು ಸೃಷ್ಟಿಕರ್ತ ನಾಡೆ ನಿಷ್ಠೆಯಿಂದ ನೋಡು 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 ಪಾತ ಹೇಳಿ ತನ್ನ ನೋಡು ನೋಡು ಪಾತ ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು ಪರಧರ್ಮ ಅವಲಂಬನವು ಅನರ್ಥಕಾರಿ ನೆನಪಿರಲಿ ಅರ್ಜುನ ಇದು ಧರ್ಮಯುದ್ಧ ಈ ಧರ್ಮಯುದ್ಧದಿಂದ ನೀನು ನಿವೃತ್ತನಾದರೆ ಸ್ವಧರ್ಮ ಪಾಲನೆಯನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗಿವೆ ಅಕೀರ್ತಿ ಭಾಜಕನೆನಿಸುವೆ ನಿನ್ನಂಥ ಸಂಭಾವಿತನಿಗೆ ಅಕೀರ್ತಿಯು ಮರಗಿಂತಲೂ ಘೋರತರವರು ಏಡಿಗಳು ನಿನ್ನನ್ನು ಶತ್ರುಗಳು ನಿನ್ನನ್ನು ಏಡಿ ಎಂದು ಅಳಿಯುವರು ಆತ್ಮರು ವಂಚಕನೆಂದು ನಿಂದಿಸುವರು ಇಂಥ ಅಜ್ಞಾನದಿಂದ ಕರ್ಮಭ್ರಷ್ಟನಾಗಬೇಡ ವಾಸುದೇವ ಈ ಯುದ್ಧದಲ್ಲಿ ನನ್ನ ಕರ್ಮವೇನು ಧರ್ಮ ರಕ್ಷಣೆಯೋ ಧರ್ಮ ನಾಶವೋ ಉಭಯ ಭ್ರಷ್ಟನಾಗದಂತೆ ದಾರಿಯನ್ನು ತೋರಿಸು ಆದಿಯಲ್ಲಿ ಸೃಷ್ಟಿ ಅಂತ್ಯದಲ್ಲಿ ಛೇದ ಆದಿಯಲ್ಲಿ ಸೃಷ್ಟಿ ಅಂತ್ಯದಲ್ಲಿ ಛೇದ ಆದಿಯಲ್ಲಿ ಸೃಷ್ಟಿ ಅಂತ್ಯದಲ್ಲಿ ಛೇದ ಆದಿಯಲ್ಲಿ ಸೃಷ್ಟಿ ಅಂತ್ಯದಲ್ಲಿ ಛೇದ ಮಧ್ಯದಲ್ಲಿ ಮೋಹ ದೈವ ನೋಡು ಪಾರ್ಥ ಮಧ್ಯದಲ್ಲಿ ಮೋಹ ದೈವ ನೋಡು ಪಾರ್ಥ ನೋಡು ನೋಡು ಪಾರ್ಥ ಹೇಳಿ ನೋಡು ಪಾರ್ಥ ಕರ್ಮವು ಮಾನವನ ಜೀವನದ ರಾಜಮಾರ್ಗ ನೀನೀಗ ಕರ್ಮ ತತ್ಪರನಾಗು ಪರಾಪರ ಚಿಂತಿಸದೆ ನಿರ್ದಿಷ್ಟ ಕರ್ಮವನ್ನಾಚರಿಸು ಮಾನವನು ಕರ್ಮಕ್ಕೆ ಮಾತ್ರ ಅಧಿಕಾರಿ ಫಲವು ಅವನಾಧೀನವಲ್ಲ ಅನಾಸಕ್ತ ಚಿತ್ತನಾಗಿ ಸಿದ್ಧಿ ಅಸಿದ್ಧಿಗಳಲ್ಲಿ ಸಮಾನ ಭಾವದಿಂದ ಕಾರ್ಯಾಚರಣೆ ಮಾಡುವುದೇ ಮಾನವನ ಕರ್ತವ್ಯವು ಅಸ್ತ್ರಗಳನ್ನು ತೋರಿಸು ಕರ್ಮಯೋಗಿಯನ್ನಿಸು ಇಹದಲ್ಲಿ ಕೀರ್ತಿಯನ್ನು ಪರದಲ್ಲಿ ಸ್ವರ್ಗವನ್ನು ಪಡೆಯುವೆ ಪರಮಾತ್ಮ ಈ ನಿನ್ನ ದಿವ್ಯ ವಾಣಿಯಿಂದ ನನ್ನ ಹೃದಯದ ಪ್ರಸ್ತುತ ಪ್ರಜ್ಞೆಯನ್ನು ಎಚ್ಚರಗೊಳಿಸಿದ ನೀನು ಯಾರು ಏ ಕರ್ಮಯೋಗಿನ್ ಇಹಲೋಕದಲ್ಲಿ ನನ್ನ ನಿರ್ದಿಷ್ಟ ಕರ್ಮವೇನು ಅರ್ಜುನ ಪರಮಾತ್ಮ ನಾವಿಬ್ಬರು ಹಿಂದೆ ಇಹಲೋಕದಲ್ಲಿ ಅನೇಕ ಬಾರಿ ಜನಿಸಿರುವೆವು ನನಗೆ ಅವುಗಳ ನೆನಪಿರುವುದು ನಿನಗಿಲ್ಲ ನಾನು ಜನ್ಮ ಜರಾಯುಧನು ಅವ್ಯಾತ್ಮನು ಪಂಚಭೂತಗಳಿಗೆ ಒಡೆಯನು ಯಾವಾಗ ಧರ್ಮವು ಪತನಗೊಳ್ಳುವುದೋ ಅಧರ್ಮವು ಉದ್ಧಾರವಾಗುವುದು ಆಗ ನಾನು ಭೂಮಿಯಲ್ಲಿ ಜನ್ಮಗ್ರಹಣ ಮಾಡುವೆನು ಸಜ್ಜನರ ಪಾಲನೆ ದುಷ್ಟರ ನಾಶ ಧರ್ಮ ಸಂಸ್ಥಾಪನೆಗೈಯುವುದೇ ನನ್ನ ಅವತಾರದ ಉದ್ದೇಶಗಳು ಪರಮಾತ್ಮ
ನಿನ್ನ ಅವತಾರದ ಗುರುತುಗಳೇನು, ನಿನ್ನನ್ನು ತಿಳಿಯುವ ಬಗೆಗೆ ಉತ್ತರವನ್ನು ಕರುಣಿಸು ಮಹಾಮಹಿಮ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಜಂ ಸೃಜಾಮ್ಯಹಂ ಹರಿದ್ರಾಣಾಯ ಸಾಧೂನಾಂ ವಿನಾಶಾಯ ಚತುರ್ದುಷ್ಯಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಸಂಭವಾಮಿ ಯುಗೆ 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 ಕಿರೀಟಿ, ನಾನು ಮಾಯಾರೂಪಿ ದರಿದ್ರೆ ಎನಿಸಿ ಸರ್ವ ಪ್ರಪಂಚವನ್ನು ಧಾರಣ ಮಾಡುವೆನು. ಜಲರೂಪದಿಂದ ಪ್ರಾಣಿಗಳಿಗೆ ಜೀವವನ್ನು ಕೊಡುವೆನು. ಅಗ್ನಿಮಯನಾಗಿ ಅವುಗಳ ಶಕ್ತಿಯನ್ನು ವರ್ಧಿಸುವೆನು. ವಾಯುವೆನಿಸಿ ಚಲಿಸುವೆನು. ಆಕಾಶವೆನಿಸಿ ವಿಶ್ವ ಜಗತ್ತನ್ನು ವ್ಯಾಪಿಸಿರುವೆನು. ಮನೋಬುದ್ಧಿ ತ್ರಿಗುಣಾತ್ಮಕ ರೂಪದಿಂದ ಮಾನವನ ಪ್ರಜ್ಞೆಯನ್ನು ಜಾಗೃತಿಗೊಳಿಸುವೆನು. ಆತ್ಮವಿಕಾಸದ ರಾಜಪಥದಲ್ಲಿ ಬಿಡುವೆನು. ಬಹುರೂಪಾತ್ಮಕವಾದ ಜಗತ್ತಿನ ಪ್ರಭಾವ, ಪ್ರಳಯ, ಉದಯ, ವಿನಾಶಗಳಿಗೆ ನಾನೇ ಕಾರಣನು. ಸರ್ವಾಂತರ್ಯಾಮಿಯು ಸರ್ವಶ್ರೇಷ್ಠನೂ ಆದ ಪರಾಪರ ವಸ್ತುವು ನಾನು. ದಾರದಲ್ಲಿ ಮಣಿಸಮೂಹವು ಪೋಣಿಸಲ್ಪಟ್ಟಂತೆ ಈ ವಿಶ್ವಜಗತ್ತು ನನ್ನಲ್ಲಿ ಪೋತವಾಗಿರುವುದು. ನೀರಿನಲ್ಲಿ ರಸಾತ್ಮಕನು ನಾನು. ಸೂರ್ಯಚಂದ್ರರ ಕಾಂತಿಯು ನನ್ನದು. ವೇದಗಳಲ್ಲಿ ಓಂಕಾರವು, ಮನುಷ್ಯನ ಪೌರುಷ ನನ್ನದು. ಸಮಸ್ತ ಭೂತಗಳ ಆದಿಕಾರಣನು ನಾನು. ದೇವತೆಗಳಲ್ಲಿ ಇಂದ್ರನು, ವೇದಗಳಲ್ಲಿ ಸಾಮವು, ರುದ್ರರಲ್ಲಿ ಶಂಕರನು, ಋಷಿಗಳಲ್ಲಿ ಮೃಗುವೂ ಆಗಿರುವೆನು. ಅರ್ಜುನ, ಪರಮಾತ್ಮ, ನನ್ನ ಅಭಿಗುತಗಳು ಅಗಣ್ಯ, ಅಮೋಘ. ಅವುಗಳಲ್ಲೊಂದಾದ ಅಲ್ಪಾಂಶದಿಂದ ಈ ಜಗತ್ತಿನ ಸೃಷ್ಟಿ, ಸ್ಥಿತಿ, ಪ್ರಳಯಗಳು ನಡೆಯುತ್ತಿರುವವು. ಪರಮಾತ್ಮ, ಈ ನಿನ್ನ ದಿವ್ಯ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಅಂಧಕಾರವು ಹರಿಯಿತು. ಹೇ ಯೋಗೇಶ್ವರ, ನಿನ್ನ ವಿಶ್ವರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡು. ತಥಾಸ್ತು ಪಾರ್ಥ. ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ಕರಾಳ ಕಾಲ ಸ್ವರೂಪನು ನಾನು. ಕುರುಕ್ಷೇತ್ರದಲ್ಲಿ ಸಮ್ಮಿಳಿತವಾಗಿರುವ ಸಮಸ್ತ ಯೋಧರನ್ನು ಒಂದೇ ದಾರಿ ಅಪೌಷಣೆ ಮಾಡಿ ನನ್ನ ಉದರದಲ್ಲಿ ಧರಿಸಿಕೊಳ್ಳುವೆನು. ನೀನು ನಿಮಿತ್ತ ಮಾತ್ರಕ್ಕೆ ಸಹಾಯಕನಾಗು. ಯುದ್ಧದಲ್ಲಿ ಕೀರ್ತಿಯನ್ನು ಪಡೆಯುವೆ. ಭಯವಿದು ಮಾನವ ಚಕ್ಷುಗಳಿಂದ ನೋಡಲಾರೆ ಪ್ರಭು. ಕೈ ಕಾಲುಗಳು ಕಂಪಿಸುತ್ತಿರುವವು, ವಾಕ್ಚಾತುರ್ಯವಿಲ್ಲ. ಹೇ ಕರುಣಾಮಯನೇ, ನಿನ್ನ ಸೌಮ್ಯ ರೂಪವನ್ನು ಧಾರಣ ಮಾಡು. ಭಕ್ತರ ಪರಾಧೀನ, ಭಕ್ತರ ಹೃದಯದಲ್ಲಿ ತರಂಗಗಳನ್ನೆಬ್ಬಿಸಿದ ಈ ನಿನ್ನ ಸುಮಧುರವಾದ ಗೋಪಿಕಾ ವಲ್ಲಭ ಲೀಲನ ಚಿತ್ರರಂಜಕವಾದ ನಿನ್ನ ಸುಮಧುರವಾದ ಮಂದಾಸವನ್ನು ತೋರಿಸು. ಎನ್ಮನವೋ ಸಂಚಲ ಕಾರ್ಗತ್ತಲೆಯಾಗಿ ಬಾಳ್ ಬೆಳಕು ನೀನಾಗಿ ಚಿರಚಿತ್ತವಾಯಿತು. ಕಿಂಕರನನು ಪೊರೆಯೋ ಕರುಣಾಮೂರ್ತಿ, ನಿನ್ನ ಸೌಮ್ಯ ರೂಪವ ತೋರೋ. ಶರಣೋ ಶರಣೋ ಗಿರಿಧಾರಿ, ಶರಣರ ಪೊರೆಯೋ ಜೀವನ ನಿಧಿಯ.
ಶರಣರ ಪೊರೆಯೋ ಜೀವನ ನಿಧಿಯೇ ದಾರಿ ಕಾಣದೆ ನೊಂದು ಬಳಲಿದೆ ಪರಮಾತ್ಮ ದಾರಿ ಕಾಣದೆ ನೊಂದು ಬಳಲಿದೆ ಶಾಂತಿಯ ಕರುಣಿಸುನಿ ರಾಧಾ ರಮಣ ಮೋಕ್ತಿಯ ಕರುಣಿಸುನಿ ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ ಜೋಡಿಸಿ ಕರಗಳ ಬೇಡುವೆ ಚರಣದೆ ಪರಮಾತ್ಮ ಜೋಡಿಸಿ ಕರಗಳ ಬೇಡುವೆ ಚರಣದೆ ಮಾಡು ಕೃಪೆಯನೋ ಪಾಮರನೇನೋ ಪರಮಾತ್ಮ ಮಾಡು ಕೃಪೆಯನೋ ಪಾಮರನೇನೋ ಭೀಕರ ರೂಪದ ಬೇಗೆಯ ಸಹಿಸೆ ಭೀಕರ ರೂಪದ ಬೇಗೆಯ ಸಹಿಸೆ ಶರಣರ ಪೊರೆಯೋ ಜೀವನ ನಿಧಿಯೇ ದಾರಿ ಕಾಣದೆ ನೊಂದು ಬಳಲಿದೆ ಪರಮಾತ್ಮ ದಾರಿ ಕಾಣದೆ ನೊಂದು ಬಳಲಿದೆ ಶಾಂತಿಯ ಕರುಣಿಸುನಿ ರಾಧಾ ರಮಣ ಮೋಕ್ತಿಯ ಕರುಣಿಸುನಿ ಭಯವನ್ನು ಬಿಡು ಪ್ರಾಣಸಖ ಶಂಖಚಕ್ರ ಶೋಭಿತನಾದ ನನ್ನ ಸೌಮ್ಯ ಮೂರ್ತಿಯ ದರ್ಶನ ಮಾಡು ಸಾಗರ ಮಧ್ಯದಲ್ಲಿ ಪ್ರಶಾಂತ ಗಂಭೀರ ಜಲರಾಶಿಯಲ್ಲಿ ನಿಶ್ಚಲವಾಗಿ ನಡೆಯುವ ನಿನ್ನ ಹೃದಯವು ಶಾಂತವಾಗಲಿ ಕುರುಕ್ಷೇತ್ರ ರಕ್ತ ಪ್ರಳಯದಲ್ಲಿ ನಿನ್ನ ನೌಕೆಯು ಪ್ರಥಮಷ್ಟವಾಗದಂತೆ ಸುರಕ್ಷಿತವಾಗಿ ದಡವನ್ನು ಮುಟ್ಟಿಸಲು ನಾನು ಕರುಣದಾರನಾಗಿ ನಿಂತಿರುವೆನು ಅರ್ಜುನ ತೆಗೆದುಕೋ ಈ ಧನುರ್ಬಾಣವನ್ನು ಮೊಳಗಿಸುವ ಸಮರ ಗೀತೆಯನ್ನು ಜಯ ಮಂಗಳದಾಯಕ ಜಯ ಮಂಗಳದಾಯಕ ಹರಿಯೇ ಜಯ ಪಾವನ ದಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಮಂಗಳವರ ಗುಣ ಶ್ರೀಲೋಲ ಜಯ ಮಂಗಳವರ ಗುಣ ಶ್ರೀಲೋಲ ಜಯ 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 ಮಂಗಳದಾಯಕ ಹರಿಯೇ ಜಯ ಪಾವನ ಜಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಅನುದಿನ ಭಜಿಪೆವು ನಿಮ್ಮಯ ನಾಮವ ಕರುಣೆಯ ತೋರೋ ಶ್ರೀಲೋಲ ಜಯ ಮಂಗಲದ ಹರಿಯೇ ಜಯ ಪಾವನ ದಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಜೈ ಶ್ರೀರಾಮರಮಣ ಗೋವಿಂದ ಗೋವಿಂದ ರಾಮಲಕ್ಷ್ಮಣ ಸೀತಾ ಜಯವನ ಗೋವಿಂದ ಗೋವಿಂದ ಶ್ರೀಕೃಷ್ಣ ಪರಮಾತ್ಮ ಮಾತಾರವಿಂದ ಗೋವಿಂದ ಗೋವಿಂದ ಮಂಗಲ ನಮ್ಮ ಪಾರ್ವತಿ ಪದೇ महादेव रे मारुति कृपा पोषित का नाटक मंडल
ಶ್ರೀ ಮಾರುತಿ ಕೃಪಾ ಪೋಷಿತ ನಾಟಕ ಮಂಡಳಿಗೆ ಶ್ರೀ ಮಾರುತಿ ಕೃಪಾ ಪೋಷಿತ ನಾಟಕ ಮಂಡಳಿಗೆ ಜಯ ಮಾರುತಿ.